ನಮಸ್ಕಾರ ಆತ್ಮೀಯರೇ, ಮಲ್ಲ ಯುದ್ಧ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಕನ್ನಡದ ಮಗುಮಲ್ಲ ಮಲ್ಲು ಬಾಳಿಕೈಯ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ಕವಿತೆಯ ಶೀರ್ಷಿಕೆ ಪ್ರೇಮ ಪತ್ರ ಚಿತ್ರ ಚಿತ್ತಾರ. ಈ ಕವಿತೆಯನ್ನು ನಾನು ಸುಮಾರು 20 ವರ್ಷಗಳ ಹಿಂದೆ ಬರೆದಿರಬಹುದು. ಈ ಕವಿತೆಯ ವಿಶೇಷತೆ ಏನೆಂದರೆ ಸುಮಾರು 100 ಚಲನಚಿತ್ರಗಳ ಟೈಟಲನ್ನು ತೆಗೆದುಕೊಂಡು ಈ ಕವಿತೆಯನ್ನು ಅಥವಾ ಪ್ರೇಮ ಪತ್ರವನ್ನು ರಚಿಸಿದ್ದೇನೆ. ಕೇಳಿ. ಐ ಲವ್ ಯು ಶ್ರುತಿ, ನಾನಿನ್ನ ಪ್ರೀತಿಸುವೆ. ಈ ಹೃದಯ ನಿನಗಾಗಿ ಏಕಾಂಗಿಯಾಗಿ ಕಾಯುತ್ತಿದೆ. ಕನಸುಗಾರನಾದ ನಾನು ಈ ತುಂಬಿದ ಪ್ರಾಯದಲ್ಲಿ ಪ್ರೀತಿಸೋದು ತಪ್ಪ? ಇದು ಪ್ರೇಮಲೋಕ. ಪ್ರೀತಿಸೋದು ತಪ್ಪೇನಲ್ಲ. ಜಗಮೆಚ್ಚಿದ ಮಗನಾಗಿ ಜನನಾಯಕನಾಗಿ ದೇವತಾ ಮನುಷ್ಯನಂತೆ ನಾನಿದ್ದೆ. ಬಂಗಾರದ ಜಿಂಕೆ ಬಣ್ಣದ ಚಿಟ್ಟೆ ನಿನ್ನನ್ನು ಕಂಡು ಹುಚ್ಚನಾದೆ. ರಸಿಕನಾಗಿ ಶೃಂಗಾರ ಕಾವ್ಯವನ್ನು ರಚಿಸಿದೆ. ಕವಿರತ್ನ ಕಾಳಿದಾಸನೆನಿಸಿಕೊಂಡೆ. ಕಾರಣ 2 ನಕ್ಷತ್ರದಂತೆ ಹೊಳೆವ ನಿನ್ನ ಅದೇ ಕಣ್ಣುಗಳ ಮರ್ಮ. ನೋಡು ಪುಟ್ಮಲ್ಲಿ, ನಿನಗೆ ತಾಳಿ ಭಾಗ್ಯ ಕೊಟ್ಟು ಬಂಗಾರದ ಗೆಜ್ಜೆ ತೊಟ್ಟು ಕಾಲ್ಬೆರಳಿಗೆ ಬೆಳ್ಳಿ ಕಾಲುಂಗರ ಇಟ್ಟು ಪುಟ್ಟ ಹೆಂಡತಿಯನಾಗಿ ಮಾಡಿಕೊಳ್ಳುವ ಆಶಾ ನನ್ನ ಮಾನಸ ಸರೋವರದಲ್ಲಿ ಅರಳಿದ ಹೂವಾಗಿ ನಿಂತಿದೆ. ಅದು ಮಣ್ಣಿನ ದೋಣಿಯಾಗದಿರಲಿ. ನಮ್ಮೂರ ಮಂದಾರ ಹೂವೆ, ನೀ ಬೆಂಕಿಯಲ್ಲಿ ಅರಳಿದ ಹೂವು. ನಿನಗೋಸ್ಕರ ನಾ ಗಂಧದ ಗುಡಿಯ ಕಟ್ಟಿ ಬಂಗಾರದ ಕಳಸವನ್ನಿಟ್ಟು ಸೌಭಾಗ್ಯ ದೇವತಿ ನೀನೇ ಎಂದು ಬೆಟ್ಟದ ಹೂವು ಮುಡಿಸಿ ಆರಾಧನೆ ಮಾಡುತ್ತಿರುವೆ. ಅಂದು ಆ ಶ್ರಾವಣ ಸಂಜೆಯಲ್ಲಿ ಪ್ರೇಮದ ಕಾಣಿಕೆ ಎಂದು ಮುತ್ತಿನ ಹಾರ ನಾ ಕೊಟ್ಟೆ. ನೀ ತಂದ ಕಾಣಿಕೆ ಎಂದು ಅಪ್ಪಿ ಆನಂದ ನೀ ಪಟ್ಟೆ. ಈಗಲೂ ಶ್ರಾವಣ ಬಂತು ಎಂದರೆ ನನಗೆ ಭೂಲೋಕದಲ್ಲಿಯೇ ಸ್ವರ್ಗ, ಎಲ್ಲೆಲ್ಲಿಯೂ ಪ್ರೇಮೋತ್ಸವ. ನನ್ನನ್ನು ಬಂಗಾರದ ಮನುಷ್ಯನೆಂದು ತಿಳಿದ ನಿನ್ನ ಜನ್ಮದಾತ ನಿಮ್ಮ ಅಪ್ಪಾಜಿ ಶಿವಣ್ಣನ ಕಣ್ಣಿಗೆ ನಾ ನಾಗರ ಹಾವು. ನಿನ್ನ ಒಡಹುಟ್ಟಿದವರಾದ ಶಂಕರ ಗುರುಗಳಿಗೆ ನಾ ಸೈಡಿನ ಹಕ್ಕಿ. ನಿನ್ನ ಸೋದರರ ಸವಾಲಕ್ಕೆ ಅಂಜದ ಗಂಡು ನಾನು. ದಮ್ ಇದ್ದರೆ ಈ ಸಾಹಸ ಸಿಂಹನ ಜೊತೆ ಸಂಘರ್ಷ ಮಾಡಲಿ. ನಿನಗಾಗಿ ರಾಮಾಯಣ ಮಹಾಭಾರತದಂತೆ ಯುದ್ಧ ಕಾಂಡವೇ ನಡೆಯಲಿ. ರಣರಂಗದಲ್ಲಿ ರಣಧೀರನಾಗಿ ಸಾಹಸಿ ಸೈನಿಕನಂತೆ ಗುರಿ ಇಟ್ಟು ಬೇಟೆಯಾಡುವೆ. ಕೈದಿಯಾಗಿ ಬೇಡಿ ತೊಟ್ಟು ಬಂಧನದೊಳಗಿದ್ದರೂ ಸಹಿ ನಾನಿನ್ನ ಬಿಡಲಾರೆ. ನಮ್ಮೂರ ಗ್ರಾಮ ದೇವತೆಯ ನಂದಿ ಸಾಕ್ಷಿ, ನಮ್ಮ ಮನೆ ದೇವರ ಸಾಕ್ಷಿ, ರವಿಚಂದ್ರರ ಸಾಕ್ಷಿ, ಬ್ರಹ್ಮ ವಿಷ್ಣು ಮಹೇಶ್ವರರ ಸಾಕ್ಷಿ. ಓ ಮಲ್ಲಿಗೆ, ಕರ್ಪೂರದ ಗೊಂಬೆ, ಮನಮೆಚ್ಚಿದ ಹುಡುಗಿ, ನೀ ಎಂದೆಂದಿಗೂ ನನ್ನವಳು. ನಾವಿಬ್ಬರು ಜನ್ಮದ ಜೋಡಿಗಳು. ಹೆದರದಿರು ಬಾ, ಜೋಡಿ ಹಕ್ಕಿಗಳಾಗಿ ನಾವು ಗ್ರಾಮ ದೇವತೆಯ ಕಲ್ಯಾಣ ಮಂಟಪದಲ್ಲಿ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ಇಟ್ಟು ಸಂಭ್ರಮದ ಮದುವೆಯಾಗೋಣ ಬಾ. ಮಾಂಗಲ್ಯ ಭಾಗ್ಯ ಪಡೆದ ನೀನು ನಮ್ಮಮ್ಮನ ಸೊಸೆಯಾಗಿ ನಂದಾದೀಪವಾಗಿ ಬಲಗಾಲಿಟ್ಟು ಒಳಗೆ ಬಾ. ಬಾಳಿನ ಜ್ಯೋತಿಯಾದ ನಿನ್ನಿಂದ ನನ್ನ ಮನೆ ತುಂಬಿದ ಮನೆಯಾಗಲಿ, ಮನೆಯೇ ಮಂತ್ರಾಲಯವಾಗಲಿ. ಇಂತಿ ನಿನ್ನನಲ್ಲ ಈ ಮಲ್ಲ. ಆತ್ಮೀಯರೇ, ಈ ಕವಿತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.